ಮೂಲಮ ಸಂಸ್ಥಾನ ಮಠ ಬಬಲಾದಿ ಸದಾಶಿವ ಚಿಕ್ಕಯ್ಯಪ್ಪ ದುಡಿದಂತ ಒಂದು ಕಾಲಜ್ಞಾನ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಬಲಾದಿಯ ಜಾತ್ರೆಯಲ್ಲಿ ಕಾರ್ಮಿಕ ಮುಗಿಸಿವೆ. ಅದೇ ತರನಾಗಿ ಶ್ರೀ ಶಕ್ತಿ 1945 ಶವನ್ ಕೃತನಾಮ ಸಂಸ್ಥರ ಈ ವರ್ಷದ ಕಾಲಜ್ಞಾನ 2023 ಆಷಾಢ ಮಾಸದಲ್ಲಿ ಮಳೆ ಶುಭಿಕ್ಷಂ, ಶ್ರಾವಣದಲ್ಲಿ ಗಾಳಿ ಬಹಳ. ಇದಾದ ನಂತರ ಅಕ್ಕಿ ನೆಲ್ಲು ಗೋಧಿ ಅಧಿಕ ಬೆಳೀತಾವ, ಧಾನ್ಯ ಪದಾರ್ಥಗಳು ತುಟ್ಟಿಯಾಕವ. ಈ ಒಂದು ಶುಭನ್ ಕೃತನಾಮ ಸಂವತ್ಸರದಲ್ಲಿ ಸಜ್ಜನರು ಕೂಡ ದುರ್ಜನರಾಗ್ತಾರ. ಈ ಶುಭನ್ ಕೃತನಾಮ ಸಂವತ್ಸರದಲ್ಲಿ ಸಜ್ಜನರು ಕೂಡ ದುರ್ಜನರಾಗ್ತಾರ. ಮುಂಗಾರಿ ಮಳೆ ಉತ್ತಮ, ಹಿಂಗಾರಿ ಮಳೆಗಳು ಸಹಿತ ಉತ್ತಮ ಫಲವನ್ನ ಕೊಡ್ತಾವ. ಮುಂಗಾರಿ ಮಳೆ ಉತ್ತಮ, ಹಿಂಗಾರಿ ಮಳೆಗಳು ಉತ್ತಮ ಫಲ ಕೊಡ್ತಾವ. ನಮ್ಮ ರಾಜ್ಯಕ್ಕೆ ಒಂದಾಗಿ ಕುದಂ ನಮ್ಮಲ್ಲಿ ಜಗಳ ಬಡದಾಟ ಉಂಟಾಗುವುದು ತಿಳಿಯರನ್ನ, ಬೆಳೆಗಳು ಸಮೃದ್ಧಿ ವೈಶಾಲ್ಯತೆ ತಿಳಿಯರನ್ನ, ಜಲಪ್ರಾಯದ ಸೂಚನೆ ತಿಳಿಯರನ್ನ. ಎಲ್ಲೋ ಒಂದು ಕಡೆ ಯಾವ ದಿಕ್ಕು ಗೊತ್ತಿಲ್ಲ, ಮತ್ತೆ ಹೇಳೋಣ, ಜಲಪ್ರಾಯದ ಸೂಚನೆ ತಿಳಿಯರನ್ನ. ಕೆಲವೊಂದು ಕಡೆಗಳಲ್ಲಿ ಭೂಮಿ ಕುಪ್ಪಳಿಸುದೆ, ಕೆಲವೊಂದು ಕಡೆ ಮೂಲೆ ಮೂಲೆಗಳಲ್ಲಿ ಭೂಮಿ ಕುಪ್ಪಳಿಸುದೆ ಮಕ್ಕಳ ತಿಳಿಯಲ್ಲ. ನಮ್ಮ ರಾಜ್ಯದಲ್ಲಿ ಮೋಸ, ವಂಚನೆ, ಕೊಲೆ, ಸುಲಿಗೆ ಹೆಚ್ಚುತ್ತದೆ. ವೈಶಾಖ ಜ್ಯೇಷ್ಠ ಮಾಸದಲ್ಲಿ ಸ್ವಲ್ಪ ಸುಖ ಶಾಂತಿ, ನೆಮ್ಮದಿ ಸಿಗ್ತತಿ. ಇನ್ನಷ್ಟು ಭಾಗ ತ್ರಾಸೈತಿ. ಒಂದ್ ಕಡೆ ಚಲೋ ಐತಿ, ಒಂದ್ ಕಡೆ ಸುಖನೂ ಐತಿ, ದುಃಖನೂ ಐತಿ. ಇನ್ನು ರಾಜಕಾರಣದಲ್ಲಿ ಸ್ವಲ್ಪ ಹೊಸ ತಿರುವು ಉಂಟಾಗಿತ್ತು ಮಕ್ಕಳ್ರೆ ಪ್ರಜೆಗಳಲ್ಲಿ ಏನು ತಿರು ಹಾಕೈತಿ. ಆದ್ರೂ ಆಳುವಂತ ಪ್ರಭುಗಳಿಗೆ ಸುಭಿಕ್ಷೆ ಐತಿ, ತನ್ನಿಂತಾನ ಹಸನಾಗ್ತೈತಿ. ಇದಾದ ನಂತರ ಜಾತಿ ಮತ ಭೇದ ಭಾವ ಬಗೆಗೆ ಹೆಚ್ಚಿನ ಒಲವು ಸಿಗ್ತದೆ. ಶುಭನ್ ಕೃತನಾಮ ಸಂವತ್ಸರದಲ್ಲಿ ಜಾತಿ ಮತ ಭೇದ ಭಾವ ಬಗೆಗೆ ಹೆಚ್ಚಿನ ಒಲವು ಐತಿ. ಎಲ್ಲಾ ಮಕ್ಕಳಿಗೂ ತಂದೆ ತಾಯಿಯ ಬಗೆಗೆ ಹೆಚ್ಚಿನ ಪ್ರೀತಿ, ವಾತ್ಸಲ್ಯ, ಅನುಕಂಪ ಹೆಚ್ಚಾಗತ್ತೆ. ಶುಭನ್ ಕೃತನಾಮ ಸಂವತ್ಸರ ಅನುಕಂಪ ಹೆಚ್ಚಿ ವೃದ್ಧಾಶ್ರಮಗಳ ಸಂಖ್ಯೆ ಕಡಿಮೆ ಆಗ್ತೈತಿ. ದನಪರಗಳಲ್ಲಿ ಬಂದಂತ ರೋಗ ಕಡಿಮೆ ಆಗುವ ಕಾಲ ಸನಿಹ ಬಂದೈತಂತಿದೆ. ನಮ್ಮ ಗಡಿ ಕಾಯುವ ಯೋಧರಿಗೆ ಜಯ ಉಂಟಾಗತ್ತೆ ಅಂತೇಳಿ ನಮ್ಮತ್ತೆ. ಆದ್ರೂ ಸೂತಕದ ಛಾಯೆ ಇನ್ನೊಂದೈತಿ, ಸೂತಕದ ಛಾಯೆ ಇನ್ನೂ ಬಿಡುವುದಿಲ್ಲ ಒಂದು ಅಂತ ಹೇಳ ನಮ್ಮತ್ತೆ. ಮುಂಗಾರಿ ಮಳೆ 9, ಹಿಂಗಾರಿ ಮಳೆ 10, ಜಗತ್ತಿಗೆ ಸುಭಿಕ್ಷಮೈತಿ. ಓಂ ಹರಿವ ಹಾವಿನ ಗಂಡ ಉರಿಯುವ ಗಂಡ ಹಾವುರ ಗಂಡ ಲಂಡ ಮುಸುಲರ ಗಂಡ ತುಂಡ ಜನಿವಾರ ಗಂಡ ಪಟ್ಟು ಕುದಿಯವರ ಗಂಡ ಇಟ್ಟಂಗ್ಸವರ ಗಂಡ ವಿಧಿ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪಾಟಿ ಮಾಡೋರ ಗಂಡ ನಾಂದವರ ಗಂಡ ಆದಿ ಗಂಡ ರಾದಿ ಗಂಡ ಅಡಿವೆಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಳುಗ ಮನುಜರನ್ನ ಕೊಳ್ಳುತ್ತ ಬರ್ತಾನೆ. ಒಡೆ ಸದಾಶಿವ ಭೋ ಪರಾಕ್ರಮೆ 1,50,000 ಪಾಚೋ ಪೀರ್ ಜಂಗಮ್ ಜಿತಾಪೆ ಮೂರ್ ಲೋ ಕುಂಡಿ ಮುಂದಿನ ಸುದ್ದಿಗಾಗಿ ನ್ಯೂಸ್ 99 ಕನ್ನಡ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.